ಗಣಕೀಕೃತ ಲೆಕ್ಕ ಪುಸ್ತಕಗಳನ್ನು ನಿರ್ವಹಣೆ ಮಾಡುವಲ್ಲಿ ಡಿಸಿಸಿ ಬ್ಯಾಂಕ್ ಯಶಸ್ವಿಯಾಗಿದೆ ಎಂದು ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಬ್ಯಾಲಳ್ಳಿ ಗೋವಿಂದಗೌಡ ಅವರು ತಿಳಿಸಿದ್ದಾರೆ. ಇಂದು ನಗರದ ಡಿಸಿಸಿ ಬ್ಯಾಂಕ್ನಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ವರ್ಷದೊಳಗೆ ನಡೆದ ಎಲ್ಲಾ ರೀತಿಯ ಷೇರ್ಗಳು, ಶೆಡ್ಯೂಲ್ಗಳು, ಮಾಹಿತಿ ಹಾಗೂ ಹಣ ವರ್ಗಾವಣೆಯ ಮಾಹಿತಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಆಡಿಟ್ ಮಾಡಬೇಕು ಎಂದು ಅಂದುಕೊಂಡಿದ್ದೆವು. ಅದೇ ರೀತಿಯಲ್ಲಿ ಹಿರೇಬಿದನೂರು ಶಾಖೆಯ ಆಡಿಟ್ ಯಶಸ್ವಿಯಾಗಿ ಮುಗಿದಿದೆ ಎಂದು ತಿಳಿಸಿದ್ದಾರೆ. ಅಲ್ಲ ಅಲ್ಲ, ಅವ್ರು ಸೊಸೈಟಿ ಇಶ್ಯೂ ಆಗಿದೆ. ಏನು ಹೇಳ್ತಾರೆ ಸೊಸೈಟಿ ಹಿರೇಬಿದನೂರು ಸೊಸೈಟಿ ಏನಂದ್ರೆ, ಇದು ಬ್ಯಾಂಕ್ ಬ್ಯಾಲೆನ್ಸ್ ಶೀಟ್, ಇದು ಬ್ಯಾಲೆನ್ಸ್ ಶೀಟ್, ಸೊಸೈಟಿ ಬ್ಯಾಲೆನ್ಸ್ ಶೀಟ್, ಆಮೇಲೆ ರಿಸಿಪ್ಟ್ಸ್ ಆನ್ ಪೇಮೆಂಟ್, ಆಮೇಲೆ ಟ್ರಯಲ್ ಬ್ಯಾಲೆನ್ಸ್, ಪಿ ಎಂಡ್ ಎಲ್, ಇವೆಲ್ಲ ಸೇರಿದ್ರೆ ಆಡಿಟ್ ಆಗುವಂಥದ್ದು. ಇವೆಲ್ಲ ಕ್ರೋಢೀಕೃತ ಏನಾಗ್ತದೆ ಅಂದರೆ, ಮಾರ್ಚ್ 31ಕ್ಕೆ ಏನು ಪೂರ್ತಿ ವಹಿವಾಟು ಮಾಡ್ಕೊಂಬಂದಿರ್ತೀವಲ್ಲ, ಅದ್ರ ಹಿನ್ನೆಲೆಯಲ್ಲಿ ಮಾರ್ಚ್ 31ಕ್ಕೆ ಡೇ ಎಂಡ್ ಆದ ತಕ್ಷಣ, ಇಯರ್ ಎಂಡ್ ಆದ ತಕ್ಷಣ ಎಲ್ಲ ಮಾಹಿತಿ ಸಿಗ್ತದೆ. ಎಲ್ಲ ಮಾಹಿತಿ ಕ್ರೋಢೀಕರಿಸ್ಕೊಂಡು ಎತ್ಕೊಂಡೋಗಿ ಆಡಿಟ್ ಅವ್ರಿಗೆ ಕೊಟ್ಟರೆ ಬರೀ 3 ದಿವ್ಸಕ್ಕೆ, 8 ದಿವ್ಸದ ಕೆಲಸ ರೀ, ಮತ್ತು 3 ದಿವಸದ ಕೆಲಸ ಅವ್ರಿಗೆ ಎಲ್ಲನೂ ಟ್ಯಾಲಿ ಆಗಿರ್ತದೆ. ಟ್ಯಾಲಿ ಆಗಿದ್ದ ಕಂಪ್ಯೂಟ್ರೇಷನಲ್ಲಿ ಅವರು ಸಿಸ್ಟಮಲ್ಲಿ ತೆಗೆದು ನೋಡಿದಾಗ ಅವ್ರಿಗೆ ಶೇರ್ ಕ್ಯಾಪಿಟಲ್, ಶೇರು ಟ್ಯಾಲಿ ಆಗಬೇಕು, ಶೇರ್ ಮೆಂಬರ್ಸ್ ಟ್ಯಾಲಿ ಆಗಬೇಕು, ಶೇರ್ ಕ್ಯಾಪಿಟಲ್ ದುಡ್ಡು ಟ್ಯಾಲಿ ಆಗಬೇಕು, ಬ್ಯಾಂಕಿಂದ ಸೊಸೈಟಿ ಟು ಮೆಂಬರ್ ಏನು, ಮೆಂಬರ್ ಟು ಸೊಸೈಟಿ ಏನು, ಬ್ಯಾಂಕ್ ಏನು, ಲೋನ್ಸ್ ಏನು, ಪ್ರತಿಯೊಂದನ್ನು ಟ್ಯಾಲಿ ಆದಾಗ ಇಮಿಡಿಯೇಟಾಗಿ ಅವರು ಇಶ್ಯೂ ಮಾಡ್ತಾರೆ. ಇದರ ಪ್ರಯೋಜನ ಏನಂದರೆ, ಒಂದು ಸೊಸೈಟಿ ಅಕ್ರಮಗಳಿಗೆ ಯಾವುದೂ ಅವಕಾಶ ಇರೋಲ್ಲ, ಇಂಪಾರ್ಟೆಂಟ್ ಏನಂದರೆ. ಆಮೇಲೆ ಮೊದಲು ಏನಾಗ್ತಾ ಇತ್ತು ಅಂದರೆ, ಹಿಂದೆ ವರ್ಷದ ಪೂರ್ತಿ ಬರೀತಾರಲ್ಲ ನಮ್ಮವ್ರ ಲೆಕ್ಕಗಳು, ವರ್ಷದ 31ನೇ ತಾರೀಕು ಆದಮೇಲೆ ಜನರಲ್ ಬಾಡಿ ಮಾಡಬೇಕು, ಇನ್ನೊಂದೊಂದಂತದ್ರಲ್ಲಿ ಅವತ್ತು ಪೂರ್ತಿ ವರ್ಷದ ಪೂರ್ತಿ ಲೆಕ್ಕ ಬರೆದ್ಬಿಟ್ಟು ಕೊಡ್ತಾಯಿದ್ರು. ಲೆಕ್ಕ ಪುಸ್ತಕ ನಿರ್ವಹಣೆನೂ ಇರ್ತಾ ಇರಲ್ಲ, ಪಾರದರ್ಶಕನೂ ಇರ್ತಾ ಇರಲ್ಲ. ಅವಾಗ ಆಟೋಮೆಟಿಕ್ಕಾಗಿ ಅಂತ ಸೊಸೈಟಿ ಟು ಮೆಂಬರ್ ಟು ಸೊಸೈಟಿ ಗ್ಯಾಪ್ ಆಗ್ತಾಯಿತ್ತು, ಸೊಸೈಟಿ ಟು ಬ್ಯಾಂಕ್ ಗ್ಯಾಪ್ ಆಗ್ತಾ ಇತ್ತು. ಒಂದು ನಮ್ಮ ಕಂಟ್ರೋಲ್ ಸಿಗ್ತಾ ಇರಲಿಲ್ಲ. ಈ ಕಂಪ್ಯೂಟರೇಷನ್ನ ನಾವು ಯಾಕೆ ಭಾಳ ಒತ್ತು ಯಾಕೆ ಕೊಡ್ತಾಯಿದ್ದೀವಿ ನಮ್ಮ ಆಡಳಿತ ಮಂಡಳಿ ಅಂದರೆ, ರೈತರಿಗೆ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ಕೊಡೋದು. ಪಾರದರ್ಶಕ ಇರಬೇಕು, ಏನೇ ಕೇಳಲಿ ಇಮಿಡಿಯೇಟಾಗಿ ಅಲ್ಲಿ ಅವ್ರಿಗೆ ತತ್ಕ್ಷಣ ಅವ್ರಿಗೆ ಮಾಹಿತಿ ಸಿಗಬೇಕು. ನಿನ್ನ ಸೊಸೈಟಿದು ಏನಪ್ಪ ಅಂತ ಹೇಳಿದ್ರೆ, ಏನೇನು ವಹಿವಾಟು ಅಂದರೆ, ಅಲ್ಲಿ ಒಂದು ಕಂಪ್ಯೂಟರೇಷನಲ್ಲಿ ಆನ್ ಇದಾದ ತಕ್ಷಣ ಅವ್ರಿಗೆ ಮಾಹಿತಿ ಸಿಗಬೇಕು. ಮಾಹಿತಿ ಸಿಕ್ಕಿದಾಗ ಮಾತ್ರ ಅದಕ್ಕೊಂದು ಅರ್ಥ ಬರ್ತದೆ ಅನ್ನೋಂಥ ನೀತಿಯಲ್ಲಿ ಇದು ಶುರುವಾಗಿದೆ. ನಮ್ಮ ಬ್ಯಾಂಕಿಗೆ ಇನ್ನು 190 ಫ್ಯಾಕ್ಸ್ಗಳೇನಿದೆ, ಈ ತಿಂಗಳ ಕಡೆ ಒಳಗೆ ಎಲ್ಲದನ್ನು ಮಾಡಬೇಕು ಅನ್ನೋಂಥದ್ದು ಇವಾಗ ಶುರು ಆದಮೇಲೆ ಇದಾಗ್ತದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಭಾಳ ಪ್ರಮುಖವಾದ ಅಂಶ ಏನಂದರೆ, ನಾವು ನಮ್ಮ ಆಡಳಿತ ಮಂಡಳಿ ಬಂದಮೇಲೆ ಬಂದಮೇಲೆ ಭಾಳ ಹಿಂದೆ ಕೊಟ್ಟೋಗಿತ್ತು ಬ್ಯಾಂಕ್. ಇವತ್ತು ನಾವು ಒಂದು 25% ಅಷ್ಟು ಕೆಲಸ ಮಾಡಿದ್ವಿ, ಇನ್ನೂ 100%-100% ಕೆಲಸ ಅಲ್ಲ, ಬರೀ 25% ನಮ್ಮ ಬ್ಯಾಂಕ್ ಸಾಧನೆ ಆಗಿದೆ. ಇನ್ನು 75% ಅಷ್ಟು ಸಾಧನೆ ಆಗಬೇಕು. ಒಂದು ಬ್ಯಾಂಕಿಗೆ ನಂಬಿಕೆ ಯಾವತ್ತು ಬರ್ತದಂದರೆ, ಡಿಪಾಸಿಟ್ ಹೋಲ್ಡರ್ಸು ಆಟೋಮೆಟಿಕ್ಕಾಗಿ ಬ್ಯಾಂಕ್ ಕಡೆ ಬಂದಾಗ. ಇವತ್ತು ಡಿಪಾಸಿಟ್ ಹೋಲ್ಡರ್ಸು ನಮ್ಮ ಬ್ಯಾಂಕ್ ಬರೀ 25% ಮಾತ್ರ ನಂಬ್ತಾ ಇದ್ದಾರೆ, ಇನ್ನೂ 75% ನಂಬಿಕೆ ನಮ್ಮ ಮೇಲೆ ಬಂದಿಲ್ಲ. ಸತತವಾಗಿ ನಂಬಿಕೆ ಇಟ್ಕೊಂಡು ಸತತವಾಗಿ ಹೋರಾಟ ಮಾಡಿದ್ರೆ ಮಾತ್ರನೇ ಈ ಸಹಕಾರಿ ವ್ಯವಸ್ಥೆ ಮೇಲೆ ನಂಬಿಕೆ, ಒಂದ್ಸರಿ ಕಳ್ಕೊಂಡ ಮೇಲೆ ನಂಬಿಕೆ ಬರೋದಿಲ್ಲ. ಈ ಗಣಕೀಕೃತ ಫ್ಯಾಕ್ಸ್ ಕಂಪ್ಯೂಟರೇಷನ್ ಇಡೀ ದೇಶದಲ್ಲಿ ಪ್ರಪ್ರಥಮ. ನಾನು ನಬಾರ್ಡ್ ಅವ್ರನ್ನ, ಬಾಂಬೆ ನಬಾರ್ಡ್ ಅವ್ರನ್ನ ಮಾತಾಡಿದ್ದೀನಿ, ಬೆಂಗಳೂರಲ್ಲಿ ಮಾತಾಡಿದಾಗ ಮ್ಯಾನ್ಯುವಲ್ ಆಡಿಟ್ ಆಗೋದು ಬೇರೆ, ಕಂಪ್ಯೂಟರೇಷನ್ ಆಡಿಟಲ್ಲಿ ಆದಮೇಲೆ ಪ್ರಪ್ರಥಮವಾಗಿ ಇಷ್ಟು ಬೇಗ ಸಿಗುವಂಥದ್ದು ದೇಶದಲ್ಲೇ ಮೊದಲು. ಯಾಕೆ ಇದನ್ನು ನಾನು ಭಾಳ ಖುಷಿ ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, ಮುಂದಿನ ದಿನಗಳಲ್ಲಿ ಫ್ಯಾಕ್ಸ್ಗಳು ಒಂದು ಸೊಸೈಟಿ, ಇದು ಬ್ಯಾಂಕ್ ಆಗಿ ಪರಿವರ್ತನೆ ಆಗಬೇಕು. ಬರೀ ಫ್ಯಾಕ್ಸ್ಗಳು, ಬರೀ ಸಾಲ ಕೊಡೋಕ್ಕೆ ದಿನಸಿ ಹಾಕೋದು, ಆ ಭಾಗದ ಎಲ್ಲ ರೈತರಿಗೂ ಎಲ್ಲ ರೀತಿ ನಿರ್ಸಿರುವಂಥದ್ದಾದರೆ ಮಾತ್ರ ಇದಕ್ಕೆ ಅರ್ಥ ಬರ್ತದೆ. ಹೊರತು ಬರೀ ಏನೋ ಅವತ್ತು ಒಂದು ದಿವಸ ಸಾಲ ಕೊಡೋದು, 100 ರೈತರಿಗೆ ಸಾಲ ಕೊಡೋದು, ಫುಡ್ ಹಾಕೋದ್ರಿಂದ ಆ ವ್ಯವಸ್ಥೆ ಆಗಲ್ಲ. ಒಂದು ಭಾಗದಲ್ಲಿ 10 ಹಳ್ಳಿ, 15 ಹಳ್ಳಿ, 20 ಹಳ್ಳಿ ಇದ್ದಾಗ ಎಲ್ಲ ರೈತರಿಗೆ ಎಲ್ಲ ರೀತಿ ಸಾಲ ಕೊಟ್ಟಾಗ ಮಾತ್ರನೇ ಒಂದು ಸೊಸೈಟಿ ಅನ್ನಿಸ್ತದೆ, ಆವಾಗ ಮಾತ್ರ ಸೊಸೈಟಿಗೆ ಅರ್ಥ ಬರ್ತದೆ. ಆ ಅರ್ಥ ಕೊಡೋದು ಕರೆಸುವಂಥ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನು ನಾವು ಇವತ್ತು 25% ಕೆಲಸ ಮಾಡಿದ್ದೀವಿ, ಇನ್ನು 75% ಕೆಲಸ ಯಾವತ್ತಾಗ್ತದೆ, ಆ ಭಾಗದ ಎಲ್ಲ ಮುಖಂಡರು, ಎಲ್ಲ ರೈತರಿಗೂ, ಸಣ್ಣ ರೈತರಿರ್ಬೋದು, ದೊಡ್ಡ ರೈತರಿರ್ಬೋದು, ದುಡಿಯುವಂಥ ಶ್ರಮಿಕ ವರ್ಗ ಇರ್ಬೋದು, ಎಲ್ರಿಗೂ ಸಾಲ ಸೋಲ ನಾವು ಕೊಟ್ಟಾಗ ಮಾತ್ರ ಇದಕ್ಕೆ ಅರ್ಥ ಬರ್ತದೆ. ನಾವು ಇವತ್ತು ಏನು ಸಾಧನೆ ಮಾಡಿಲ್ಲ, ಸುಮ್ಮನೆ ಓಡಾಡೋಕ್ಕೆ ಶುರು ಮಾಡಿದ್ದೀವಿ ಅಷ್ಟೇ. ಇನ್ನು ಸಾಧನೆ ಮಾಡಬೇಕಂದ್ರೆ ಭಾಳಷ್ಟು ಸಹಕಾರ ರಂಗದಲ್ಲಿ ಇರೋದರಿಂದ ನಾವು ಮಾಡಿರೋಂಥ ಕೆಲಸನ, ಪ್ರತಿ ಕೆಲಸನೂ ಹೆಜ್ಜೆ ಹೆಜ್ಜೆನ ಭಯಭಕ್ತಿಯಾಗಿ ಮಾಡಿಕೊಂಡು ಯಾವುದೇ ರೀತಿಯಲ್ಲಿ ಹಿಂದೆ ಆದಂಥ ತಪ್ಪುಗಳು ಮರುಕಳಿಸ್ದಂಗೆ, ಮೈಯೆಲ್ಲ
ಕಣ್ಣಾಗಿಟ್ಕೊಂಡು ನಮ್ಮ ಸಿಬ್ಬಂದಿನೂ ಅಷ್ಟೇ ಫ್ಯಾಕ್ಸ್ಗಳವ್ರು ಅಷ್ಟೇ ಒಂದೇ ರಕ್ತದಲ್ಲಿ ನಡಿಬೇಕು. ಕಾರಣ ಏನಂದ್ರೆ ಫ್ಯಾಕ್ಸ್ ಚೆನ್ನಾಗಿದ್ದರೆ ಡಿ ಸಿ ಸಿ ಬ್ಯಾಂಕ್ ಚೆನ್ನಾಗಿರ್ತದೆ, ಡಿ ಸಿ ಸಿ ಬ್ಯಾಂಕ್ ಚೆನ್ನಾಗಿದ್ದರೆ ಅಫೆಕ್ಸ್ ಬ್ಯಾಂಕ್ ಚೆನ್ನಾಗಿರ್ತದೆ, ಅಫೆಕ್ಸ್ ಬ್ಯಾಂಕು ಶಕ್ತಿಯುತವಾಗಿದ್ದರೆ ನಬಾರ್ಡು ಶಕ್ತಿಯುತವಾಗಿರ್ತದೆ. ಅದಕ್ಕೆ ಮೆಂಬರ್ಸ್ ಭಾಳ ಇಂಪಾರ್ಟೆಂಟ್. ಸೊಸೈಟಿಯಲ್ಲಿ ಷೇರ್ದಾರ್ ಏನಿರ್ತಾರೆ ಅವರು ನಮ್ಮನ್ನು ನಂಬಿಕೆಯಿಂದ ಇಲ್ಲ, ನಮ್ಮ ಸೊಸೈಟಿಯಲ್ಲಿ ಏನು ಅಕ್ರಮ ನಡೀತಾ ಇಲ್ಲ, ಸಾಲ ಸರಿಯಾಗಿ ಕೊಡ್ತಾ ಇದ್ದಾರೆ, ಪ್ರತಿಯೊಂದು ನಮಗೆ ಬ್ಯಾಲೆನ್ಸ್ ಶೀಟಲ್ಲಿ ಪ್ರತಿಯೊಂದು ನಮ್ಮ ಪಾಸ್ಬುಕ್ಕಲ್ಲಿ ಕೊಡ್ತಾ ಇದ್ದಾರೆ, ಏನು ಅವ್ಯವಹಾರ ನಡೀತಾ ಇಲ್ಲ, ಇವತ್ತು ಏನೋ ಒಂದು ನಂಬಿಕೆ ನಾವು ಇಡ್ಬೋದು ಅನ್ನೋಂಥದ್ದು ಶುರುವಾದಾಗ ಕೆಳ ಹಂತದಲ್ಲಿ ಮೇಲಂತದವರೆಗೂ ಯಾವುದೂ ವ್ಯತ್ಯಾಸಗಳಿದ್ದಂಗೆ ನಡೀತದೆ. ಒಂದು ಕಡೆ ಏನಾದರೂ ನಾವು ಅಣೆ ತಪ್ಪಿದ್ದೀವಿ ಅಂದರೆ ಇಡೀ ಸಹಕಾರಿ ವ್ಯವಸ್ಥೆ ಬಲಿಯಾಗೋದ್ರಿಂದ ನಾವಿವತ್ತು ಡಿ ಸಿ ಸಿ ಬ್ಯಾಂಕು ನಮ್ಮ ಫ್ಯಾಕ್ಟ್ರಿಗಳು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಭಾಳಷ್ಟು ದೊಡ್ಡ ಕೆಲಸ ಮಾಡಬೇಕು, ಎರಡು ದೊಡ್ಡ ಜಿಲ್ಲೆ ಆಗಿರೋದ್ರಿಂದ. ಆಮೇಲೆ ನಮ್ಮ ಬ್ಯಾಂಕ್ ಪರಿಸ್ಥಿತಿ ಈ ವರ್ಷದ ಪರಿಸ್ಥಿತಿ ಎಲ್ಲಪ್ಪ ಎಲ್ರಿಗೂ ಒಂದು ರಿಪೋರ್ಟ್ ಹಿಂದೆ ನಮ್ಮ ಆಡಳಿತ ಮಂಡಳಿ ಬಂದಾಗ ಬರೀ 13.67 ಕೋಟಿ ಶೇರ್ ಕ್ಯಾಪಿಟಲ್ ಇತ್ತು, ಅದು ಸರ್ಕಾರದ ಸೇರಿ. ಇವತ್ತು ಅದು 118.77 ಕೋಟಿ ಶೇರ್ ಬಂಡವಾಳ ಇದೆ ನಮ್ಮ ಬ್ಯಾಂಕಲ್ಲಿ. ಮೊದಲು 13.67 ಕೋಟಿ 48 ಕೊಟ್ಬಿಡಿ ಎಲ್ರಿಗೂ ಒಂದು.